ಬರುವಂತಹ ಇನ್ನೊಂದು ಅಂದ್ರೆ ಎಲೆಚುಕ್ಕಿ ಮತ್ತು ಅಂಗಮಾರಿ ರೋಗ ಆಲ್ಟರ್ನೇರಿಯಾದಿಂದ ಬರ್ತದೆ. ಇದೊಂದು ಇರತಕ್ಕಂತಹ ಒಂದು ನೋಡು, ಮೊದಲ ಹಂತದಲ್ಲಿ ಎಲೆಚುಕ್ಕಿ ಈ ರೀತಿ ಕಾಣಿಸ್ಕೊಳ್ತದೆ. ಆಮೇಲೆ ಇರತಕ್ಕಂತಹ ಎಲ್ಲವೂ ಈ ಭಾಗದಲ್ಲಿ ಎಲೆಚುಕ್ಕಿ ಅಂಶ ಕೂತ್ಕೊಂಡು ಒಂದು ಎಲೆವುಗಳೆಲ್ಲ ಸುಟ್ಟಂತೆ ಭಾಸವಾಗುತ್ತದೆ. ಇದು ಕಾಲಕ್ರಮೇಣ ಇದೊಂದು ಮಳೆಯ ವಿರಾಮದ ನಂತರ, ಅಂದ್ರೆ 10-15 ದಿನ ಮಳೆಯ ವಿರಾಮದ ನಂತರ ಈ ರೋಗವನ್ನು ಕಂಡುಬರುತ್ತದೆ. ಆದಷ್ಟು ರೈತರು ಈ ಭಾಗವನ್ನು ನೋಡಿಕೊಂಡ್ರೆ ಎಲ್ಲವೂ ಗಿಡ ಸೊರಗಿದಂತೆ ಕಾಣ್ತಾ ಇದೆ. ಯಾಕಂದ್ರೆ ಇದು ಅತೀವವಾಗಿ ಅಂಗಮಾರಿ ರೋಗಕ್ಕೆ ತುತ್ತಾಗಿರುವಂತಹ ಗಿಡಗಳು. ಸೊ ಅರ್ಧ ಕಾಯಿಗಳು ಹಸಿಯಾಗಿನೇ ಬೆಳೆದಂತೆ ಕಾಣುತ್ತೆ. ಆಮೇಲೆ ಕೊನೆಯ ಹಂತದಲ್ಲಿ ಕಾಯಿಗಳು ಒಣಗ್ತವೆ. ಸೊ ಈ ಒಂದು ಸನ್ನಿವೇಶದಲ್ಲಿ ರೈತರು ಆರಂಭವಾಗಿ ಗುರುತಿಸಲ್ಬೇಕಾಗುತ್ತೆ. ಆ ನಂತರ ಈ ಹತೋಟಿ ಕ್ರಮವನ್ನು ತಗೊಳ್ಬೇಕಾಗುತ್ತೆ. ಎಲ್ಲಿ ರೋಗ ಬಂತು, ಎಲೆಚುಕ್ಕಿ ರೋಗ ಬಂತು, ಆ ಒಂದು ಆಲ್ಟರ್ನೇರ್ ಅಲೆಂದ್ರಕ್ಕೆ ಸೂಕ್ತವಾದಂತಹ ಕಾರ್ಬನ್ ಡೈಜಿಮ್ ಶಿಲೀಂಧ್ರನಾಶಕವನ್ನು 1 ಗ್ರಾಂ ಪ್ರತಿ ಲೀಟರ್ ಹಾಕಿಬಿಟ್ಟು ಸಿಂಪಡಣೆ ಮಾಡಿದಲ್ಲಿ ಈ ಬರುವಂತಹ ಈ ರೋಗವನ್ನು ಹತೋಟಿ ಮಾಡಬಹುದು. ಎಳ್ಳಿನಲ್ಲಿ ಎಲೆಚುಕ್ಕೆ ಮತ್ತು ಅಂಗಮಾರಿ ರೋಗ ನಿರ್ವಹಣೆ ಬ್ಯಾವಿಸ್ಟಿನ್ 1 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಸೆಸಾಮಮ್ ಲೀಫ್ ಸ್ಪಾಟ್ ಆ್ಯಂಡ್ ಲೀಫ್ ಬ್ಲೈಟ್ ಮ್ಯಾನೇಜ್ಮೆಂಟ್, ಬ್ಯಾವಿಸ್ಟಿನ್ ಕಾರ್ಬನ್ ಡೈಜಿಮ್ 1 ಗ್ರಾಂ ಪರ್ ಲೀಟರ್ ವಾಟರ್.